ವೆಲ್ಕಮ್ ಟು ಬಸವೈಟೆ ಮ್ಯಾನ್ವಿ ಚಾನಲ್. ಇವತ್ತಿನ ನೆಟ್ವರ್ಕಿಂಗ್ ಕಾನ್ಸೆಪ್ಟಲ್ಲಿ ಕೇಬಲ್ಸ್, ನೆಟ್ವರ್ಕಲ್ಲಿ ಯೂಸ್ ಮಾಡೋ ಕೇಬಲ್ಸು ಮತ್ತು ಅದ್ರ ಟೈಪ್ಸ್ ಯಾವ್ಯಾವು ಅಂತ ನೋಡೋಣ. ನೆಟ್ವರ್ಕ್ ಕನೆಕ್ಟ್ ಮಾಡಬೇಕಾದ್ರೆ ಟು ಕನೆಕ್ಟ್ ಟು ಆರ್ ಮೋರ್ ಕಂಪ್ಯೂಟರ್ಸ್ ಆರ್ ಎ ನೆಟ್ವರ್ಕಿಂಗ್ ಡಿವೈಸ್ ಇನ್ ಎ ನೆಟ್ವರ್ಕ್ ಕೇಬಲ್ಸ್ ಆರ್ ಯೂಸ್ಡ್. ಅಂದರೆ ನೆಟ್ವರ್ಕ್ 2-3 ಕಂಪ್ಯೂಟರ್ನ ಕನೆಕ್ಟ್ ಮಾಡಬೇಕಾದಾಗ ನೆಟ್ವರ್ಕ್ ಕೇಬಲ್ನ ನಾವು ಬಳಸ್ತೀವಿ. ಟೈಪ್ಸ್ ಆಫ್ ನೆಟ್ವರ್ಕ್ ಕೇಬಲ್ಸ್ ಯಾವ್ಯಾವು? ಕೋಆಕ್ಸಿಯಲ್ ಕೇಬಲ್, ಟ್ವಿಸ್ಟೆಡ್ ಪೇರ್ ಆ್ಯಂಡ್ ಫೈಬರ್ ಆಪ್ಟಿಕ್ ಅಂತ ಹೇಳಿ 3 ಟೈಪ್ ಮಾಡಿದ್ದಾರೆ ಈ ನೆಟ್ವರ್ಕ್ ಕೇಬಲಲ್ಲಿ. ಫಸ್ಟ್ ಒನ್ ಕೋಆಕ್ಸಿಯಲ್ ಕೇಬಲ್ ಅಂದರೆ ಏನಂತ ನೋಡೋಣ. ದಿಸ್ ಕೇಬಲ್ contains a conductor, insulator, braiding and sheet. The sheet covers the braiding covers the insulation and insulation covers the conductor. ಇದು ಕೋಆಕ್ಸಿಯಲ್ ಕೇಬಲ್ದು ಇಮೇಜ್. ಈ ಥರ ಆ ಕೇಬಲ್ ಇನ್ಸರ್ಟ್ ಇರುತ್ತೆ. ಫಸ್ಟ್ ಇದು ಮೇಲೆ ಕೋಟ್ಗೆ ಶೀತ್, ಈ ಕೋಟ್ಗೆ ಬ್ರೈಡೆಡ್ ಶೀಲ್ಡಿಂಗ್ ಅಂತ ಕರೀತಾರೆ. ಇದನ್ನು ಕಂಡಕ್ಟಿಂಗ್ ಕೋರ್ ಅಂತ ಕರೀತಾರೆ. ಇದು ಪಿ ವಿ ಸಿ ಪೈಪ್ ಅಥವಾ ಇನ್ಸುಲೇಷನ್ ಅಂತ ಕರೀತಾರೆ. ಇದನ್ನು ರೌಂಡ್ ಈ ಶೇಪಲ್ಲಿ ನೋಡಿದಾಗ, ಈ ಡಯಾಗ್ರಾಮಲ್ಲಿ ನೋಡಿದಾಗ ಫಸ್ಟ್ ಕಂಡಕ್ಟರ್ ಇನ್ಸರ್ಟ್ ಆಗಿರುತ್ತೆ, ನೆಕ್ಸ್ಟ್ ಇನ್ಸುಲೇಟರ್ ಅಥವಾ ಇನ್ಸುಲೇಷನ್, ಬ್ರೈಡಿಂಗ್, ಶೀಟ್. ಇಷ್ಟು ಕೋಆಕ್ಸಿಯಲ್ ಕೇಬಲಲ್ಲಿ ಕನ್ಸಿಸ್ಟ್ ಆಗಿರುತ್ತೆ. ಕಂಬೈನ್ ಮೋರ್ ದೆನ್ 3 ಕಾಂಪೊನೆಂಟ್ಸ್ ಅಂತ ಹೇಳ್ಬೋದು. ಕಂಡಕ್ಟರ್, ಇನ್ಸುಲೇಷನ್, ಬ್ರೈಡಿಂಗ್, ಶೀಟ್ ಇಷ್ಟು ಸೇರಿದಾಗ ಒಂದು ಕೋಆಕ್ಸಿಯಲ್ ಕೇಬಲ್ ಆಗುತ್ತೆ. ಇದು ಫಸ್ಟ್ ಟೈಪ್ ಆಫ್ ನೆಟ್ವರ್ಕ್ ಕೇಬಲ್. ಈ ಕೇಬಲಿಂದ ನಾವು 2-3 ಸಿಸ್ಟಮ್ನ ಕನೆಕ್ಟ್ ಮಾಡ್ಬೋದು. ಈ ಥರ ಇಮೇಜ್ ಇದು ಕೋಆಕ್ಸಿಯಲ್ ಕೇಬಲ್. ಈ ಥರ ಔಟ್ಸೈಡ್ ಲುಕ್ ಇದು. ಈ ಕೇಬಲಲ್ಲಿ ಕಂಡಕ್ಟರ್ ಇರುತ್ತೆ, ಇನ್ಸುಲೇಟರ್ ಇರುತ್ತೆ, ಬ್ರೈಡಿಂಗ್ ಇರುತ್ತೆ, ಶೀಟ್ ಇರುತ್ತೆ. ಶೀಟ್ ಏನು ಕವರ್ ಮಾಡಿರುತ್ತೆ? ಬ್ರೈಡಿಂಗ್, ಇನ್ಸುಲೇಷನ್, ಕಂಡಕ್ಟರ್ನ ಕವರ್ ಮಾಡ್ಕೊಂಡಿರುತ್ತೆ. ಶೀಟ್ ಅಂದ್ರೆ ಏನು? ದಿಸ್ ಇಸ್ ದ ಔಟರ್ ಲೇಯರ್ ಆಫ್ ದ ಕೋಆಕ್ಸಿಯಲ್ ಕೇಬಲ್. ಕೋಆಕ್ಸಿಯಲ್ ಕೇಬಲ್ ಔಟ್ ಲೇಯರ್ ಕಾಣೋದನ್ನ ಶೀಟ್ ಅಂತಾರೆ. ಇಟ್ ಪ್ರೊಟೆಕ್ಟ್ಸ್ ದ ಕೇಬಲ್ ಫ್ರಮ್ ದ ಫಿಸಿಕಲ್ ಡ್ಯಾಮೇಜ್. ಏನಾದರೂ ಫಿಸಿಕಲಿ ಡ್ಯಾಮೇಜ್ ಆಗ್ತಿದ್ರೆ ಕೇಬಲ್ಗೆ, ಈ ಶೀಟ್ ಅನ್ನೋ ಔಟರ್ ಲೇಯರ್ ಇದನ್ನ ಕಾಪಾಡಿಕೊಳ್ಳುತ್ತೆ. ನೆಕ್ಸ್ಟ್ ಬ್ರೈಡೆಡ್ ಶೀಲ್ಡ್ ಅಂದರೆ ದಿಸ್ ಶೀಲ್ಡ್ ಪ್ರೊಟೆಕ್ಟ್ ಸಿಗ್ನಲ್ಸ್ ಫ್ರಮ್ ದ ಎಕ್ಸ್ಟರ್ನಲ್ ಇಂಟರ್ಫೇಸಸ್ ಆ್ಯಂಡ್ ನಾಯ್ಸಸ್. ಈ ಶೀಲ್ಡ್ ಅಥವಾ ಈ ಲೇಯರ್ ಏನು ಮಾಡುತ್ತೆ ಅಂದರೆ ಎಕ್ಸ್ಟರ್ನಲ್ ಇಂಟರ್ಫರೆನ್ಸ್ ನಾಯ್ಸ್ ಏನಾದರೂ ಲೈಕ್ ಡ್ಯಾಮೇಜ್ ಥರನೇ ಏನಾದರೂ ಇದ್ದರೆ ಇದನ್ನು ಪ್ರೊಟೆಕ್ಟ್ ಮಾಡುತ್ತೆ. ದಿಸ್ ಶೀಲ್ಡ್ ಈಸ್ ಬಿಲ್ಡ್ ಫ್ರಮ್ ದ ಸೇಮ್ ಮೆಟಲ್ ದಟ್ ಈಸ್ ಯೂಸ್ ಟು ಬಿಲ್ಡ್ ದ ಕೋರ್. ಆ ಕೇಬಲ್ನ ತಯಾರು ಮಾಡೋಕ್ಕೆ ಯಾವ ಮೆಟಲ್ನ ಬಳಸ್ತಾರೆ ಅದೇ ಮೆಟಲ್ನ ಈ ಲೇಯರಲ್ಲೂ ಬಳಸ್ತಾರೆ. ನೆಕ್ಸ್ಟ್ ಒನ್ ಇನ್ಸುಲೇಷನ್ ಅಂದರೆ ಇನ್ಸುಲೇಷನ್ ಪ್ರೊಟೆಕ್ಟ್ಸ್ ದ ಕೋರ್. ಈ ಕೇಬಲ್ನ ಈ ಇನ್ಸುಲೇಷನ್ ಲೇಯರ್ ಪ್ರೊಟೆಕ್ಟ್ ಮಾಡುತ್ತೆ. ಇಟ್ ಆಲ್ಸೋ ಕೀಪ್ಸ್ ದ ಕೋರ್ ಸಪ್ರೇಟ್ ಫ್ರಮ್ ದ ಬ್ರೈಡೆಡ್ ಶೀಲ್ಡ್. ಇದರಿಂದ ಈ ಇನ್ಸುಲೇಷನ್ ಡಿವೈಡ್ ಅಥವಾ ಸಪ್ರೇಟ್ ಇರುತ್ತೆ. ಸಿನ್ಸ್ ಬೋತ್ ದ ಕೋರ್ and the braided shield use the same metal. Without this layer they will touch each other, create short circuit. ಇನ್ಸುಲೇಷನ್ ಮತ್ತು ಬ್ರೈಡೆಡ್ ಶೀಲ್ಡ್ಗೆ ಸಪ್ರೇಟ್ ಕೊಟ್ಟಿರ್ತಾರೆ, ಇಲ್ಲಾಂದರೆ ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು ಅಂತ ಹೇಳಿ ಈ ಥರ ಇನ್ಸುಲೇಷನ್ನ ಬಳಸಿರ್ತಾರೆ ಈ ಕೇಬಲ್ಗೆ. ನೆಕ್ಸ್ಟ್ ಒನ್ ಕಂಡಕ್ಟರ್ ಲೇಯರ್ ಯಾವ ಥರ ಹೆಲ್ಪ್ ಆಗುತ್ತೆ ಈ ಲೇಯರಲ್ಲಿ ಅಂದರೆ ದ ಕಂಡಕ್ಟರ್ ಕ್ಯಾರೀಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸಿಗ್ನಲ್ ಬೇಸ್ಡ್ ಆನ್ ಕಂಡಕ್ಟರ್. ಎ ಕೋಆಕ್ಸಿಯಲ್ ಕೇಬಲ್ ಕ್ಯಾನ್ ಬಿ ಕ್ಯಾಟಗರೈಸ್ಡ್ ಇಂಟು 2 ಟೈಪ್ಸ್. ಈ ಕೋಆಕ್ಸಿಯಲ್ ಕೇಬಲ್ 2 ಟೈಪ್ಸ್ ಡಿವೈಡ್ ಮಾಡಿದ್ದಾರೆ, ಸಿಂಗಲ್ ಕೋರ್ ಮತ್ತು ಮಲ್ಟಿ ಕೋರ್ ಅಥವಾ ಡಬಲ್ ಕೋರ್ ಅಂತ ಹೇಳಿ. ಕಂಡಕ್ಟರ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸಿಗ್ನಲ್ಸ್ನ ಕ್ಯಾರಿ ಮಾಡುತ್ತೆ. ಇದನ್ನು ಒಂದು ಲೇಯರ್ ಅಂತ ಹೇಳ್ಬೋದು. 2 ಟೈಪ್ಸ್ ಇದ್ದಾವೆ, ಸಿಂಗಲ್ ಕೋರ್ ಮತ್ತು ಮಲ್ಟಿ ಕೋರ್. ಸಿಂಗಲ್ ಕೋರ್ ಕೋಆಕ್ಸಿಯಲ್ ಕೇಬಲ್ ಯೂಸಸ್ ಸಿಂಗಲ್ ಸೆಂಟ್ರಲ್ ಮೆಟಲ್, ಯೂಶಲಿ ಕಾಪರ್ ಇನ್ ಕಂಡಕ್ಟರ್. ಈ ಸಿಂಗಲ್ ಕೋರ್ ಸಿಂಗಲ್ ಸೆಂಟ್ರಲ್ ಮೆಟಲ್ ಆಗಿ ಬಳಸ್ತಾರೆ ಕಂಡಕ್ಟರಲ್ಲಿ. ಅದೇ ಮಲ್ಟಿ ಕೋರ್ ಅಥವಾ ಡಬಲ್ ಕೋರ್ ಕೋಆಕ್ಸಿಯಲ್ ಕೇಬಲ್ ಅಂದರೆ ಯೂಸಸ್ ಮಲ್ಟಿಪಲ್ ಥಿನ್ ಸ್ಟ್ಯಾಂಡರ್ಡ್ ಮೆಟಲ್ ವೈರ್ಸ್ ಅಲ್ಲಿ ಈ ಕೋರ್ನ ಬಳಸ್ತಾರೆ. ಇದು ಸಿಂಗಲ್ ಕೋರ್ ಕೋಆಕ್ಸಿಯಲ್ ಕೇಬಲ್, ಇದು ಮಲ್ಟಿ ಕೋರ್ ಕೋಆಕ್ಸಿಯಲ್ ಕೇಬಲ್. ಸಿಂಗಲ್ ಕೋರ್ಗೆ ಈ ಥರ ಲೇಯರ್ ಅಥವಾ ಔಟ್ಸೈಡ್ ಲುಕ್ ಇರುತ್ತೆ, ಇದು ಮಲ್ಟಿ ಕೋರ್. ನೆಕ್ಸ್ಟ್ ದ ಕೋಆಕ್ಸಿಯಲ್ ಕೇಬಲ್ were not primarily developed for the computer network.
ಬೇಸಿಕ್ ಆಗಿ ಈ ಕೇಬಲ್ನ ಯಾಕೆ ಡೆವಲಪ್ ಮಾಡಿದ್ರು ಅಂದರೆ ಕಂಪ್ಯೂಟರ್ ನೆಟ್ವರ್ಕ್ ಸಲುವಾಗಿನೇ ಈ ಕೋಆಕ್ಸಿಲ್ ಕೇಬಲ್ನ ಡೆವಲಪ್ ಮಾಡಿರ್ತಾರೆ. ದೀಸ್ ಕೇಬಲ್ ವೇರ್ ಡೆವಲಪ್ಡ್ ಫಾರ್ ದ ಜನರಲ್ ಪರ್ಪಸ್. ಕಂಪ್ಯೂಟರ್ ನೆಟ್ವರ್ಕ್ ಜೊತೆಗೆ ಜನರಲ್ ಪರ್ಪಸ್ ಆಗಿನೂ ಯೂಸ್ ಮಾಡೋಕ್ಕೆ ಈ ಕೇಬಲ್ನ ಬಳಸ್ತಾರೆ. ದೇ ವೇರ್ ಇನ್ ಯೂಸ್ ಈವನ್ ಬಿಫೋರ್ ಕಂಪ್ಯೂಟರ್ ನೆಟ್ವರ್ಕ್ ಕೇಮ್ ಇನ್ ಟು ಎಕ್ಸಿಸ್ಟೆನ್ಸ್. ಕಂಪ್ಯೂಟರ್ ಬರೋಕ್ಕಿಂತ ಮುಂಚೆನೂ ಈ ಕೇಬಲ್ನ ಜನರಲ್ ಪರ್ಪಸ್ಗೆ ಬಳಸ್ತಿದ್ರು. ದೇ ಆರ್ ಸ್ಟಿಲ್ ಯೂಸ್ಡ್ ಈವನ್ ದೇರ್ ಯೂಸ್ ಇನ್ ಕಂಪ್ಯೂಟರ್ ನೆಟ್ವರ್ಕ್ಸ್ ಹ್ಯಾಸ್ ಬೀನ್ ಕಂಪ್ಲೀಟ್ಲಿ ಡಿಸ್ಕಂಟಿನ್ಯೂಡ್. Next, because of the low cost and long durability, coaxial cable were used in the computer network. ಈ coaxial cable ಕಾಸ್ಟ್ಲಿ ಅಷ್ಟು ಕಾಸ್ಟ್ಲಿ ಇಲ್ಲ, ಲೋ ಕಾಸ್ಟ್ ಇದೆ ಮತ್ತು ಬಾಳಿಕೆ ಜಾಸ್ತಿ ದಿನ ಬರುತ್ತೆ, ಲಾಂಗ್ ಡ್ಯೂರಬಿಲಿಟಿ ಇದೆ. ಅದಕ್ಕೋಸ್ಕರ ಇದು 90s ಮತ್ತು 80s ಆ ಡಿಕೇಡಲ್ಲಿನೇ ಆ ಇಸ್ವಿಯಲ್ಲಿನೇ ಬಳಸ್ತಿದ್ರು. coaxial cables are no longer used to build any types of computer network. ಇದು ನೆಟ್ವರ್ಕ್ನ ಕನೆಕ್ಟ್ ಮಾಡೋಕ್ಕೆ ಕೋಆಕ್ಸಿಲ್ ಕೇಬಲನ್ನು ಬಳಸ್ತಾರೆ. ಇದು ಲೋ ಕಾಸ್ಟ್ ಇದೆ, ಲಾಂಗ್ ಡ್ಯೂರಬಿಲಿಟಿ ಇದೆ. ಇದು 80s ಮತ್ತು 90s ಡಿಕೇಡ್ಸಲ್ಲಿನೇ ಈ ಕೇಬಲ್ನ ಬಳಸ್ತಿದ್ರು. ನೆಕ್ಸ್ಟು ಕೇಬಲ್ ಯಾವುದಂದ್ರೆ ಟ್ವಿಸ್ಟೆಡ್ ಪೇರ್ ಕೇಬಲ್. ಟ್ವಿಸ್ಟೆಡ್ ಪೇರ್ ಕೇಬಲ್ ಅಂದರೆ ದರ್ ವಾಸ್ ಪ್ರೈಮರ್ಲಿ ಡೆವಲಪ್ಡ್ ಫಾರ್ ಕಂಪ್ಯೂಟರ್ ನೆಟ್ವರ್ಕ್. ಇದನ್ನು ಕಂಪ್ಯೂಟರ್ ನೆಟ್ವರ್ಕ್ ಸಲುವಾಗಿ ಡೆವಲಪ್ ಮಾಡಿದ್ರು. ದಿಸ್ ಕೇಬಲ್ ಇಸ್ ಆಲ್ಸೋ ನೌನ್ ಆಸ್ ಈಥರ್ನೆಟ್ ಕೇಬಲ್. ಈ ಟ್ವಿಸ್ಟೆಡ್ ಪೇರ್ ಕೇಬಲ್ನ ಈಥರ್ನೆಟ್ ಕೇಬಲ್ ಅಂತಲೂ ಕರೀತಾರೆ. ಆಲ್ಮೋಸ್ಟ್ ಆಲ್ ಮಾಡರ್ನ್ ಆಫ್ ಲ್ಯಾನ್ ಲೋಕಲ್ ಏರಿಯಾ ನೆಟ್ವರ್ಕ್ ಕಂಪ್ಯೂಟರ್ ನೆಟ್ವರ್ಕ್ಸ್ ಯೂಸ್ ದಿಸ್ ಕೇಬಲ್. ಲ್ಯಾನಲ್ಲಿ ಈ ಟ್ವಿಸ್ಟೆಡ್ ಪೇರ್ ಕೇಬಲ್ನ ಬಳಸ್ತಾರೆ ಲೋಕಲ್ ಏರಿಯಾ ನೆಟ್ವರ್ಕಲ್ಲಿ. ಅಂದರೆ ಫಾರ್ ಬಿಲ್ಡಿಂಗ್ ಪರ್ಪಸ್ಸು, ಆಫೀಸ್ ಪರ್ಪಸ್ಸು, ಹೌಸಲ್ಲಿ ಲ್ಯಾನ್ ಕನೆಕ್ಷನ್ ನೆಟ್ವರ್ಕ್ ಇದ್ದರೆ ಈ ಟ್ವಿಸ್ಟೆಡ್ ಪೇರ್ ಕೇಬಲ್ನ ಬಳಸ್ತಾರೆ. ದಿಸ್ ಕೇಬಲ್ ಕನ್ಸಿಸ್ಟ್ ಆಫ್ ಕಲರ್ ಕೋಡೆಡ್ ಪೇರ್ಸ್ ಆಫ್ ಇನ್ಸುಲೇಟೆಡ್ ಕಾಪರ್ ವೈರ್ಸ್. ಇದು ಕಲರ್ ಕೋಡೆಡ್ ಪೇರ್ಸಲ್ಲಿ ಇರುತ್ತೆ. ಎವ್ರಿ 2 ವೈರ್ಸ್ ಆರ್ ಟ್ವಿಸ್ಟೆಡ್ ಅರೌಂಡ್ ಈಚ್ ಅದರ್ ಟು ಫಾರ್ಮ್ ಅ ಪೇರ್. ಎರಡು ಜೊತೆಗೆ ಪೇರ್ ಆಗೋಕ್ಕೆ 2 ವೈರ್ನ ಟ್ವಿಸ್ಟ್ ಮಾಡಿರುತ್ತಾರೆ, ಅದಕ್ಕೋಸ್ಕರ ಟ್ವಿಸ್ಟೆಡ್ ಪೇರ್ ಅಂದರೆ 2 ಜೊತೆಗೆ ಟ್ವಿಸ್ಟ್ ಮಾಡಿರೋದನ್ನೇ ಟ್ವಿಸ್ಟೆಡ್ ಪೇರ್ ಕೇಬಲ್ಸ್ ಅಂತಾರೆ. ಯೂಶಲಿ there are 4 pairs. Each pair has one solid color, one stripped color wire. Solid color are blue, brown, green, orange. ಸಾಲಿಡ್ ಕಲರ್ ಇರುತ್ತೆ ಫಸ್ಟು. ಈಚ್ ಪೇರಲ್ಲಿ ಸಾಲಿಡ್ ಕಲರ್ ಇರುತ್ತೆ. ಆ ಕಲರ್ ಯಾವುದ್ಯಾವುದು ಅಂದರೆ ಬ್ಲೂ, ಬ್ರೌನ್, ಗ್ರೀನ್ ಮತ್ತು ಆರೆಂಜ್. ಅದಕ್ಕೋಸ್ಕರ ಟ್ವಿಸ್ಟ್ ಮಾಡಿರೋದಕ್ಕೆ ಟ್ವಿಸ್ಟೆಡ್ ಪೇರ್ ಅಂತ ಕರೀತಾರೆ. ಇನ್ನು ಸ್ಟ್ರಿಪ್ಡ್ ಕಲರ್, ಆ ಪೇರಲ್ಲಿ ಸಾಲಿಡ್ ಮತ್ತು ಸ್ಟ್ರಿಪ್ಡ್ ಅಂತ ಇರುತ್ತೆ. ಸಾಲಿಡಲ್ಲಿ 4 ಕಲರ್ಸ್ ಬರ್ತವೆ. ಸ್ಟ್ರಿಪ್ಡ್ ಕಲರಲ್ಲಿ ಸಾಲಿಡ್ ಕಲರ್ ಇಸ್ ಮಿಕ್ಸ್ಡ್ ವಿತ್ ವೈಟ್ ಕಲರ್ ಆಗಿರುತ್ತೆ, ಅದಕ್ಕೋಸ್ಕರ ಟ್ವಿಸ್ಟೆಡ್ ಪೇರ್ ಅಂತ ಕರೀತಾರೆ. UTP ಮತ್ತು STP ಅಂತ ಹೇಳಿ 2 ಟೈಪ್ಸ್ ಮಾಡಿದ್ದಾರೆ ಟ್ವಿಸ್ಟೆಡ್ ಪೇರಲ್ಲಿ. ಇದು UTP ಅಂದರೆ ಇದು ಎರಡನ್ನ ಟ್ವಿಸ್ಟ್ ಮಾಡಿರೋದಕ್ಕೆ ಇದು ಟ್ವಿಸ್ಟೆಡ್ ಪೇರ್. ಬ್ಲೂ, ಆರೆಂಜ್, ಗ್ರೀನ್ ಆಗಿ ಕಲರ್ ವೈರ್ಸ್ನ ಯೂಸ್ ಮಾಡಿರೋದಕ್ಕೆ ಟ್ವಿಸ್ಟೆಡ್ ಪೇರ್ ಕೇಬಲ್ಸ್ ಅಂತ ಕರೀತಾರೆ. ಇದು ಅನ್ಶೀಲ್ಡೆಡ್ ಟ್ವಿಸ್ಟೆಡ್ ಪೇರ್, ಇದು ಶೀಲ್ಡೆಡ್ ಟ್ವಿಸ್ಟೆಡ್ ಪೇರ್. UTP cables are all pairs are wrapped in a single plastic sheet. ಇದು ಒಂದು ಸಿಂಗಲ್ ಪ್ಲಾಸ್ಟಿಕ್ ಶೀಟಲ್ಲಿ ರ್ಯಾಪ್ ಮಾಡಿರ್ತಾರೆ, ಅದನ್ನು ಸುತ್ತಿರ್ತಾರೆ. ಅದಕ್ಕೋಸ್ಕರ ಇದನ್ನು UTP ಅನ್ಶೀಲ್ಡೆಡ್ ಟ್ವಿಸ್ಟೆಡ್ ಪೇರ್ ಅಂತ. ಇದು ಪ್ಲಾಸ್ಟಿಕ್ ಕವರ್ನ ಶೀಟ್ ಔಟರ್ ಲೇಯರ್ ಸುತ್ತಿರ್ತಾರೆ, ರ್ಯಾಪ್ ಮಾಡಿರ್ತಾರೆ. ಅದೇ STP ಕೇಬಲಲ್ಲಿ ಬಂದಾಗ ಈಚ್ ಪೇರ್ ಇಸ್ ರ್ಯಾಪ್ಡ್ ವಿತ್ ಅಡಿಷ್ನಲ್ ಮೆಟಲ್ ಶೀಲ್ಡ್. ಒಂದೊಂದು ಅಡಿಷ್ನಲ್, ಇದು ಅಡಿಷ್ನಲ್ ಮೆಟಲ್, ಇದಕ್ಕೆ ಆ ಮೆಟಲ್ ಇಲ್ಲ, ಅದಕ್ಕೋಸ್ಕರ UTP ಅಂತ ಕರೀತಾರೆ. ಇದಕ್ಕೆ STP ಅಂತಾರೆ, ಅಂದರೆ ಶೀಲ್ಡ್ ಆಗಿರೋದು. ಒಂದು ಎಕ್ಸ್ಟ್ರಾ ರ್ಯಾಪ್ ಮಾಡಿರ್ತಾರೆ, ಒಂದು ಎಕ್ಸ್ಟ್ರಾ ಮೆಟಲ್ನ ರ್ಯಾಪ್ ಸುತ್ತಿರ್ತಾರೆ, ಅದಕ್ಕೋಸ್ಕರ ಇದು ಮೆಟಲ್, ಅದಕ್ಕೋಸ್ಕರ STP ಅಂತ ಕರೀತಾರೆ. ದೇ ಆರ್ ಆಲ್ ರ್ಯಾಪ್ಡ್ ಇನ್ ಎ ಸಿಂಗಲ್ ಔಟರ್ ಪ್ಲಾಸ್ಟಿಕ್ ಶೀಟ್. ಅದ್ರ ಜೊತೆಗೆ ಸಿಂಗಲ್ ಪ್ಲಾಸ್ಟಿಕ್ ಶೀಟ್ನೂ ರ್ಯಾಪ್ ಮಾಡಿರ್ತಾರೆ. ಅದ್ರ ಜೊತೆಗೆ ಮೆಟಲ್, ಒಂದು ಎಕ್ಸ್ಟ್ರಾ ಅಡಿಷನ್ ಮೆಟಲ್ನ ಬಳಸಿರ್ತಾರೆ, ಅದಕ್ಕೋಸ್ಕರ ಇದು ಈ ಥರ ಕಾಣುತ್ತೆ. ಇದು ವಿತೌಟ್ ಆ್ಯಡಿಂಗ್ ಎನಿ ಮೆಟಲ್ ಶೀಲ್ಡ್. ಇದು ಸಿಂಗಲ್ ಮೋಡ್ ಫೈಬರ್ ಆಪ್ಟಿಕ್ ಕೇಬಲ್ ಅಂತ ಹೇಳಿ, ಇದು MMF ಆಪ್ಟಿಕ್ ಕೇಬಲ್ ಅಂತೇಳಿ ಬರುತ್ತೆ. ನೆಕ್ಸ್ಟು ಫೈಬರ್ ಆಪ್ಟಿಕ್ ಕೇಬಲ್. ಫೈಬರ್ ಆಪ್ಟಿಕ್ ಕೇಬಲ್ ಕನ್ಸಿಸ್ಟ್ ಆಫ್ ಕೋರ್, ಕ್ಲಾಡಿಂಗ್, ಬಫರ್, ಜಾಕೆಟ್. ಇದು 4 ಕನ್ಸಿಸ್ಟ್ ಮಾಡಿರುತ್ತೆ. 4 ಕಾಂಪೊನೆಂಟ್ಸ್ ಅಥವಾ ಡಿವೈಡ್ ಮಾಡ್ಕೊಂಡಿರುತ್ತೆ, ಕೋರ್ ಮತ್ತು ಕ್ಲಾಡಿಂಗ್, ಬಫರ್, ಜಾಕೆಟ್ ಅಂತ ಹೇಳಿ. ದ ಕೋರ್ ಈಸ್ ಮೇಡ್ ಫ್ರಮ್ ದ ಥಿನ್ ಸ್ಟ್ಯಾಂಡ್
of glasses or plastic that can carry data over the long distance. ಇದು ಒಂದು ಟೈಪ್ಸ್ ಆಫ್ ಕೇಬಲ್ಸ್ ಫೈಬರ್ ಆಪ್ಟಿಕ್. ಇದು ಏನೇನು ಕನ್ಸಿಸ್ಟ್ ಮಾಡ್ಕೊಂಡಿರುತ್ತೆ, ಈ ಕೇಬಲ್ ಒಳಗಡೆ ಏನೇನು ರ್ಯಾಪ್ ಮಾಡಿರ್ತಾರೆ, ಏನೇನು ಇನ್ಸರ್ಟ್ ಆಗಿರುತ್ತೆ ಅಂದರೆ ಒಂದು ಕೋರ್, ಒಂದು ಕ್ಲಾಡಿಂಗ್, ಒಂದು ಬಫರ್ ಮತ್ತು ಒಂದು ಜಾಕೆಟ್. ಆ ಜಾಕೆಟ್ ಅಲ್ಲಿ ಮೇಡ್ ಫ್ರಮ್ ದ ಥಿನ್ ಸ್ಟ್ಯಾಂಡ್ಸ್ of glasses na thin strand ಮಾಡಿರ್ತಾರೆ. The core is wrapped in the cladding is wrapped in the buffer is wrapped in the jacket. Core carries the data signal in the form of light. ಈ core ಏನು ಕ್ಯಾರಿ ಮಾಡುತ್ತೆ ಅಂದರೆ ಡೇಟಾ ಸಿಗ್ನಲ್ನ ಕ್ಯಾರಿ ಮಾಡುತ್ತೆ, ಲೈಟ್ ಫಾರ್ಮಲ್ಲಿ ಕ್ಯಾರಿ ಮಾಡ್ಕೊಳ್ಳುತ್ತೆ. ಕ್ಲಾಡಿಂಗ್ ರಿಫ್ಲೆಕ್ಟ್ಸ್ ಲೈಟ್ ಬ್ಯಾಕ್ ಟು ದ ಕೋರ್. ಈ ಕೋರ್ಗೆ ಈ ಕ್ಲಾಡ್ ರಿಫ್ಲೆಕ್ಟ್ ಕೊಡುತ್ತೆ. ನೆಕ್ಸ್ಟ್ ಬಫರ್ ಪ್ರೊಟೆಕ್ಟ್ಸ್ ದ ಲೈಟ್ ಫ್ರಮ್ ದ ಲೀಕಿಂಗ್. ಏನಾದರೂ ಲೈಟ್ ಲೀಕ್ ಆಗ್ತಿದ್ದಾಗ ಬಫರ್ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ. ದ ಜಾಕೆಟ್ ಪ್ರೊಟೆಕ್ಟ್ಸ್ ದ ಕೇಬಲ್ ಫ್ರಮ್ ದ ಫಿಸಿಕಲ್ ಡ್ಯಾಮೇಜ್. ಜಾಕೆಟ್ ಅಂದರೆ ಈಗ ನಾವು ಹಾಕೊಳ್ಳೋ ಜಾಕೆಟ್ ಫಿಸಿಕಲ್ ಡ್ಯಾಮೇಜಿಂದ ಯಾವ ಥರ ಪ್ರೊಟೆಕ್ಟ್ ಮಾಡುತ್ತೆ, ಅದೇ ಥರ ಈ ಫೈಬರ್ ಆಪ್ಟಿಕ್ ಕೇಬಲಲ್ಲಿನೂ ಜಾಕೆಟ್ ಫಿಸಿಕಲ್ ಡ್ಯಾಮೇಜಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಇದು SMF ಆಪ್ಟಿಕಲ್ ಕೇಬಲ್. ಇದು SMF ಆಪ್ಟಿಕಲ್ ಕೇಬಲ್ ಅಂದ್ರೇನು, MMF ಆಪ್ಟಿಕಲ್ ಕೇಬಲ್ ಅಂದ್ರೇನು ಅಂತ ಈ ಸ್ಲೈಡಲ್ಲಿ ನೋಡೋಣ. SMF ಅಂದರೆ ಸಿಂಗಲ್ ಮೋಡ್ ಫೈಬರ್ ಆಪ್ಟಿಕ್ ಕೇಬಲ್. ದಿಸ್ ಕೇಬಲ್ ಕ್ಯಾರೀಸ್ ಓನ್ಲಿ ಅ ಸಿಂಗಲ್ ಬೀಮ್ ಆಫ್ ಲೈಟ್. ಸಿಂಗಲ್ ಬಿಟ್ ಅಥವಾ ಸಿಂಗಲ್ ಬೀಮ್ ಆಫ್ ಲೈಟ್ನ ಕ್ಯಾರಿ ಮಾಡುತ್ತೆ, ಅದಕ್ಕೆ SMF ಆಪ್ಟಿಕಲ್ ಫೈಬರ್ ಅಂತ ಕರೀತೀರ. This is a more reliable and support much higher bandwidth and a longer distance than the MMF. MMF ಕಿನ ಅಂದರೆ ಮಲ್ಟಿ ಮೋಡ್ ಫೈಬರ್ಕಿನ SMF ಮೋರ್ ರಿಲಯಬಲ್ ಮತ್ತು ಸಪೋರ್ಟ್ ಮಾಡುತ್ತೆ, ಹೈಯರ್ ಬ್ಯಾಂಡ್ವಿಡ್ತ್ಗೆ ಸಪೋರ್ಟ್ ಮಾಡುತ್ತೆ ಮತ್ತು ಲಾಂಗರ್ ಡಿಸ್ಟೆನ್ಸಿಗೂ ಈ SMF ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ದಿಸ್ ಕೇಬಲ್ ಯೂಸಸ್ ದ ಲೇಸರ್ ಆಸ್ ದ ಲೈಟ್ ಸೋರ್ಸ್. ಈ SMF ಮೋಡ್, ಫೈಬರ್ ಮೋಡ್ ಲೇಸರ್ನ ಸೋರ್ಸ್ ಆಗಿ ತಗೊಂಡು ಇಟ್ ಟ್ರಾನ್ಸ್ಮಿಟ್ಸ್ ದ 1300 ಆರ್ 1550 ನ್ಯಾನೋಮೀಟರ್ ವೇವ್ ಲೆಂತ್ ಆಫ್ ಲೈಟ್. ಇದು ಡಿಸ್ಟೆನ್ಸ್ ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗುತ್ತೆ ಅಂದರೆ 1300 ಟು ಆರ್ 1550 ನ್ಯಾನೋಮೀಟರ್ ತನಕ ನಾವು ಡಿಸ್ಟೆನ್ಸ್ ಈ ಸಿಂಗಲ್ ಬೀಮ್ ಲೈಟ್ನ ನಾವು ಕ್ಯಾರಿ ಮಾಡ್ಬೋದು ಎಲ್ಲಿ SMF ಮೋಡಲ್ಲಿ. ನೆಕ್ಸ್ಟು MMF ಮೋಡ್ ಆಪ್ಟಿಕಲ್ ಕೇಬಲಲ್ಲಿ ದಿಸ್ ಕೇಬಲ್ ಕ್ಯಾರೀಸ್ ಮಲ್ಟಿಪಲ್ ಬೀಮ್ ಆಫ್ ಲೈಟ್. ಇದು ಸಿಂಗಲ್ ಬೀಮ್, ಇದು ಮಲ್ಟಿಪಲ್ ಬೀಮ್. ಬಿಕಾಸ್ ಆಫ್ ಮಲ್ಟಿಪಲ್ ಬೀಮ್ಸ್ ದಿಸ್ ಕೇಬಲ್ ಕ್ಯಾರೀಸ್ ಮಚ್ ಮೋರ್ ಡಾಟಾ ದೆನ್ ದ SMF ಸಿಂಗಲ್ ಕ್ಯಾರಿ ಮಾಡಿದ್ರೆ ಇದು ಮಲ್ಟಿಪಲ್ ಬೀಮ್ ಆಫ್ ಲೈಟ್ನ ಈ MMF ಮೋಡ್ ಕ್ಯಾರಿ ಮಾಡುತ್ತೆ. ದಿಸ್ ಕೇಬಲ್ ಈಸ್ ಯೂಸ್ ಟು ಶಾರ್ಟರ್ ಡಿಸ್ಟೆನ್ಸ್. ಇದು ಶಾರ್ಟರ್ ಡಿಸ್ಟೆನ್ಸಲ್ಲಿ ಈ ಬ್ಯಾಂಡ್ ವಿಡ್ತ್ನ ಬಳಸ್ತಾರೆ, ಇದು ಲಾಂಗ್ ಡಿಸ್ಟೆನ್ಸಲ್ಲಿ ಬಳಸ್ತಾರೆ. ದಿಸ್ ಕೇಬಲ್ ಯೂಸಸ್ an LED as the light source and transmits the 850 or 1300 nanometer wavelength of light. ಇದು LED ಅಲ್ಲಿ ಲೈಟ್ ಸೋರ್ಸ್ ಆಗಿ ಬಳಸ್ತಾರೆ MMF ಆಪ್ಟಿಕಲ್ ಕೇಬಲ್. ಇದು ಎಷ್ಟು ಡಿಸ್ಟೆನ್ಸ್ನ ಟ್ರಾನ್ಸ್ಫರ್ ಮಾಡುತ್ತೆ ಅಂದರೆ 850 or 1300 ನ್ಯಾನೋಮೀಟ್ರಲ್ಲಿ ವೇವ್ ಲೆಂತ್ ಮಾಡುತ್ತೆ. ಇದನ್ನು ಡಿಫ್ರೆನ್ಸ್ ನೋಡೋಣ ಅಂದರೆ ಸಿಂಗಲ್ ಮೋಡ್ ಓನ್ಲಿ ಸಿಂಗಲ್ ಬೀಮ್, ಮಲ್ಟಿ ಮೋಡ್ ಮಲ್ಟಿಪಲ್ ಬೀಮ್, ಇದು ಲಾಂಗ್ ಡಿಸ್ಟೆನ್ಸ್, ಇದು ಶಾರ್ಟ್ ಡಿಸ್ಟೆನ್ಸ್. ನೆಕ್ಸ್ಟ್ ಇದು ರಿಲಯಬಲ್ ಇದೆ, ಸಪೋರ್ಟ್ ಇದೆ, ಆದರೆ ಇದು ಶಾರ್ಟ್ ಲೆಂತ್ ಅಂದರೆ ಲಾಂಗ್ ಡಿಸ್ಟೆನ್ಸಿಗೆ ಟ್ರಾನ್ಸ್ಮಿಟ್ ಆಗಲ್ಲ. ಇದ್ರದ್ದು ಇಮೇಜ್ ಇಲ್ಲಿದೆ. ಇದು SMF, ಇದು MMF. ಥ್ಯಾಂಕ್ ಯು. ಬಸವ ITI ಮಾನ್ವಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.